ವಿಷಯ ಪೂಗೆಯರು ಕಾದಿಯ ಕಾಯವು ವಿಷಯ ಪೂಗೆಯರು ಕಾದಿಯ ಕಾಯವು ನಸುನಾಚಿದೆ ನೋಡು ಈ ಕಾಯವು ನಸುನಾಚಿದೆ ಮಧ್ಯರಾತ್ರಿಯ ಕಾಲ ಹಾಯಾಗಿ ನಾನು ನಿದ್ರಿಸುತ್ತ ಕಾಲಕ್ಕೆ ನನ್ನ ಕೋಣೆ ಒಳಗಡೆಯಲ್ಲಿ ಮಾಲಿನಿ ಹಾಗೂ ಮದುವ ಚಂದ್ರ ಹೇಗೆ ಬರುವುದಕ್ಕೆ ಸಾಧ್ಯ? ನನ್ನ ಕೋಣೆಯ ಸುತ್ತ ಕಟ್ಟೆಚ್ಚರದ ಕಾವಲಿರುತ್ತ ಕಾಲಕ್ಕೆ ಮತ್ತೊಬ್ಬರ ಪ್ರವೇಶ ಹೇಗಾಗುತ್ತದೆ? ಇಲ್ಲ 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 ಮಲಗುವಂತ ಹೊತ್ತಿಗೆ ಅದೇ ಯೋಚನೆಯಲ್ಲಿ ಮಲಗಿಕೊಂಡವ ನಾನಿದ್ದೇನೆ. ಹಾಗಾಗಿ ಅದೇ ಭ್ರಮೆಯಲ್ಲಿ ನನ್ನ ಬದುಕು ಸಾಗುತ್ತಾ ಇದೆಯೇ? ಹೌದು, ಇದು ನನ್ನ ಭ್ರಮೆ, ಯಾರು ಇಲ್ಲ. ಅಚ್ಚರಿಯುಳು ಹೆದರುತ್ತ ಅಚ್ಚರಿಯುಳು ಮದನರುದಾದರೆ ಪ್ರತಿನೀನಾಗಲೇ ಮಧುರದ ಸಮ್ಮಿಲನ ಮುದುಡಿದ ತಾವರೆ ಅರಳಿದು ನೇಸರ ಒದಗಿಸರ ವಿಕಿರಣ ನಾ ಗೆದ್ದೆ. ಮಲಗಲಾರದೆ ಹೊರಳುದೇಳುವುದು ಮಲಗಲಾರದೆ ಹೊರಳುದೇಳುವುದು ಕುಲದ ಗೌರವ ಕಳೆದೆ ಗೌರವ ಕಳೆದೆ ಎಂದು ನನಗೊಂದು ಅರ್ಥವಾಗುತ್ತಾ ಇಲ್ಲ. ಮತ್ತೆ ರಾತ್ರಿ ಹೊತ್ತು ಮಲಗಿ ನಿದ್ರಿಸುತ್ತ ಕಾಲಕ್ಕೆ ವಿಚಿತ್ರವಾದಂತಹ ಕನಸನ್ನು ಕಂಡರಲ್ಲ. ಆ ಕನಸಿನಲ್ಲಿ ಕಂಡಂತ ಸನ್ನಿವೇಶ ನನಗೆ ಮೋಸ ಮಾಡುತ್ತಾ ಮಾಲಿನಿ ಹಾಗೂ ಮಧುರ ಚಂದ್ರ ನನ್ನ ಬಳಿಗೆ ಬಂದು ವಂಶಿ ಎಂಬ ಹಾಗೆ ನನ್ನನ್ನು ಪ್ರಚಾರಿಸುತ್ತಾ ಇದ್ರಲ್ಲ. ಎಲ್ಲಿ ನಾ ಸೋತೆ? ಹೇಗೆ ನಾ ಸೋತೆ? ಯಾಕೆ ನಾ ಸೋತೆ? ಕಷ್ಟ ಎಂದವರಿಗೆ ಸಹಾಯವನ್ನು ಮಾಡಿದ್ದು ವಂಶಿಯದ್ದು ತಪ್ಪೆ. ನೊಂದವರ ಕಣ್ಣೀರನ್ನು ಒರೆಸಿದ್ದು ವಂಶಿಯದ್ದು ತಪ್ಪೆ. ಅಸಹಾಯಕರಿಗೆ ಆಶ್ರಯವನ್ನು ಕೊಟ್ಟು ಅವರ ಬದುಕಿಗೊಂದು ನೆರಳಾದದ್ದು ವಂಶಿಯದ್ದು ತಪ್ಪೆ. ನಾ ಮಾಡಿದ ತಪ್ಪು ಅದೇನವೇ? ಮಾಲಿನ್ಯ ಮಾನ ಹೋಗುವಂತ ಕಾಲಕ್ಕೆ ಮಧುರ ಚಂದ್ರನಿಗೆ 4 ಅದು ಮಾಡಿದ್ದು ಮೊದಲ ತಪ್ಪು. ಅವಳನ್ನ ಮನೆತನಕ ಮುಟ್ಟಿಸಿ ಬಂದನಲ್ಲ, ಅದು ಮಾಡಿದ್ದು ಇನ್ನೊಂದು ತಪ್ಪು. ಅವಳು ಯಾರೆಂಬುದು ನನಗೆ ಗೊತ್ತಿರದೆ ಅವಳನ್ನ ಮದುವೆಯಾಗುವುದಕ್ಕೆ ನಾನು ಮನಸ್ಸು ಮಾಡಿದ್ದಲ್ಲ, ಅದು ಮಾಡಿದ್ದು ಆ ಎಲ್ಲ ತಪ್ಪಿಗೆ ಇವತ್ತು ವಂಶಿ ಅನುಭವಿಸುತ್ತಾ ಇದ್ದಂತ ಶಿಕ್ಷೆ ಬೇಕೆ ನನಗಿದಲ್ಲ. ಹಾಗಾದ್ರೆ ಪ್ರಪಂಚದಲ್ಲಿ ನಾವು ಯಾರನ್ನು ನಂಬಬೇಕು? ಮನೆ ಬೆಳಗುವಂತ ಮಹಾಲಕ್ಷ್ಮಿ ಹೆಣ್ಣಾಗುತ್ತಾಳೆ ಎನ್ನುವ ಹಾಗೆ ನಾವು ಭಾವಿಸಿಕೊಂಡರೆ ಅದೇ ಹೆಣ್ಣು ನನ್ನ ಮನೆತನಕ್ಕೆ ಬೆಂಕಿ ಇದನ್ನ ಕಂಡಂತ ನನ್ನ ತಂದೆ ಕಣ್ಣೀರು ಸುರಿಸುತ್ತಾ ಇದ್ದಾರೆ. ನಾ ಮಾಡಿದಂತ ಒಂದು ತಪ್ಪಿನಿಂದಲಾಗಿ ನಮ್ಮ ಮನೆತನದ ಮಾನ ಮರ್ಯಾದೆ, ನನ್ನ ವ್ಯಕ್ತಿತ್ವವನ್ನು ನಾನೇ ಕೈಯಾರ ಸುಟ್ಟುಕೊಂಡೆ. ಇಂಥ ಅವಮಾನದ ಬದುಕನ್ನು ನಾನು ಹೇಗೆ ಸಹಿಸಿಕೊಳ್ಳಲಿ? ಇಲ್ಲ ಇಲ್ಲ ಇಲ್ಲ, ನನಗಿರುವಂತಹ ದಾರಿ
ಕಟ್ಟ ಕಡೆಯ ನಿರ್ಧಾರ ಅದುವೇ ಸಾವು. ಅಪ್ಪ, ನಿಮ್ಮ ಹಿರಿಯ ಮಗ ವಂಶಿಯ ಬದುಕು ಇವತ್ತಿಗೆ ಮುಗಿದು ಹೋಯಿತು. ಯಾವ ಮಗನ ಕುರಿತಾಗಿ ಅತೀವವಾದಂತಹ ಭರವಸೆಗಳನ್ನು ಇರಿಸಿಕೊಂಡಿದ್ದೀರೋ ಆ ನಿಮ್ಮ ಭರವಸೆ ಇವತ್ತಿಗೆ ಪಾಲಾಯಿತು. ನನ್ನ ಬದುಕೆ ಬರಡಾಗಿ ಹೋಯ್ತಪ್ಪ, ನನ್ನ ಭಾವನೆಗಳೇ ಬರಿದಾಗಿ ಹೋಯ್ತಪ್ಪ, ನನ್ನ ಹೃದಯಗಳು ಚೂರಾಯ್ತಪ್ಪ, ನನ್ನ ಬದುಕು ಇಲ್ಲಿಗೆ ಮುಗಿದು ಹೋಯ್ತಪ್ಪ. ಮನವೆಂಬ ಭೂಮಿ ಬರಡಾಯಿತು, ಸಿಹಿ ನೀರ ಕೊಳವು ಬತ್ತಿ ಹೋಯಿತು. ಮನವೆಂಬ ಭೂಮಿ ಬರಡಾಯಿತು, ಸಿಹಿ ನೀರ ಕೊಳವು ಬತ್ತಿ ಹೋಯಿತು. ವಿಧಿಯಾಟವೇ ನಿಜವಾಯಿತು, ವಿಧಿಯಾಟವೇ ನಿಜವಾಯಿತು.